ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತು ನಾನು ಮರ್ಚೆಂಟ್ಸ್ ಪತ್ತಿನ ಸಹಕಾರಿ ಸಂಘ ಕೇರೂರು ಇಲಾಖೆಯಲ್ಲಿ ಖಾಲಿಯಿರ್ತಕ್ಕಂಥ ಕೆಲವೊಂದು ಹುದ್ದೆಗಳ ಬಗ್ಗೆ ಸಂಪೂರ್ಣ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಹುದ್ದೆಗೆ ಸಂಪಡದೆ ನಮ್ಮ ಕನ್ನಡದ ಪ್ರತಿನಿಧಿ ಅಭ್ಯರ್ಥಿಗಳು ಸಲ್ಲಿಸಬಹುದು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿ ಇಬ್ಬರು ಕೂಡ ಸಲ್ಲಿಸಿ. ಇದು ಸಂಪಡತೆ ಅರ್ಜಿ ಹೇಗೆ ಸಲ್ಲಿಸಬೇಕು, ಆಯ್ಕೆಯಾದ ಅಭ್ಯರ್ಥಿಗೆ ಮಾಸ್ಕ್ ಅವಧಿ ಎಷ್ಟಿರುತ್ತೆ, ಪ್ರಾಥಮಿಕ ದಿನಕ್ಕೆ ಯಾವುದು ಕೊನೆ ದಿನಕ್ಕೆ ಯಾವುದು ಅಂತ ಸಂಪೂರ್ಣ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋ ಸ್ಟ್ರೀಮ್ ಮಾಡೋಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ ನೋಡ್ತಾ ಇರ್ಬೋದಿಲ್ಲಿ ಮರ್ಚೆಂಟ್ಸ್ ಪತ್ತಿನ ಸಹಕಾರಿ ಸಂಘ ಕೇರೂರು 2023 ಅಪ್ಲೈ ಫಾರ್ 8 SDA ಸಿಪಾಯಿ ಪೋಸ್ಟ್ಗಳಲ್ಲಿ ಕನ್ಫರ್ಮ್ ಆಗಿರ್ತಂಥದ್ದು. ಸಂಸ್ಥೆ ಹೆಸರು ಮರ್ಚೆಂಟ್ಸ್ ಪತ್ತಿನ ಸಹಕಾರಿ ಸಂಘ ಲಿಮಿಟೆಡ್ ಕೇರೂರು, ನಂಬರ್ ಆಫ್ ಪೋಸ್ಟ್ 8, ಜಾಬ್ ಲೊಕೇಶನ್ ಬಾಗಲಕೋಟೆ, ಪೋಸ್ಟ್ ನೇಮ್ SDA ಮತ್ತು ಸಿಪಾಯಿ, ಮಾಸಿಕ ವೇತನ 10,400 29,600 ಸಿಗ್ತಾ ಹೋಗುತ್ತೆ. ಪೋಸ್ಟ್ ವೈಸ್ ವೇಕೆನ್ಸಿ ನೋಡೋದಾದರೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ SDA 5 ಪೋಸ್ಟು, ಸಿಪಾಯಿ 3 ಪೋಸ್ಟು. ಸ್ನೇಹಿತರಿಗೆ ವಯಸ್ಸಿನ ಸಡಿಲಿಕೆ ನೋಡ್ತಾ ಹೋಣ. SC ST ಕ್ಯಾಟಗರಿ 1 ಕ್ಯಾಂಡಿಡೇಟ್ಸ್ಗೆ 5 ವರ್ಷ, OBC ಕ್ಯಾಂಡಿಡೇಟ್ಸ್ಗೆ 3 ವರ್ಷ ಇರುತ್ತೆ. ಸೊ ಅಪ್ಲಿಕೇಶನ್ ಫೀಸ್ ನೋಡೋದಾದರೆ SC ST ಕ್ಯಾಟಗರಿ 1 ಕ್ಯಾಂಡಿಡೇಟ್ಸ್ಗೆ 500 ರೂಪಾಯಿ ಇರುತ್ತೆ, ಜನರಲ್ ಮತ್ತು OBC ಕ್ಯಾಂಡಿಡೇಟ್ಸ್ಗೆ 1,000 ರೂಪೀಸ್ ಇರುತ್ತೆ. ಇಷ್ಟು SDA ಪೋಸ್ಟಿಗಾಯಿತು. ಈಗ ಸಿಪಾಯಿ ಪೋಸ್ಟ್ಗಳಿಗಾದರೆ SC ST ಕ್ಯಾಟಗರಿ 1 ಕ್ಯಾಂಡಿಡೇಟ್ಸ್ಗೆ 250, ಜನರಲ್ OBC ಕ್ಯಾಂಡಿಡೇಟ್ಸ್ಗೆ 500, ಮೋಡ್ ಆಫ್ ಪೇಮೆಂಟ್ ಬಂದು ಡಿಮ್ಯಾಂಡ್ ಡ್ರಾಫ್ಟ್ ಆಗಿರುತ್ತೆ. ಸೊ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ರಿಟರ್ನ್ ಟೆಸ್ಟ್, ಲಿಖಿತ ಪರೀಕ್ಷೆ, ಇಂಟರ್ವ್ಯೂ ಕೂಡ ಮಾಡ್ತಾರೆ. ಸ್ನೇಹಿತರೀಗ ಮಾಸಿಕ ವೇತನ ನೋಡ್ತಾ ಹೋಣ. SDA ಪೋಸ್ಟ್ಗಳಿಗೆ 16,000 29,600, ಸಿಪಾಯಿ ಪೋಸ್ಟ್ಗಳಿಗೆ 10,400 16,400 ಸಿಗುತ್ತೆ. ಸ್ನೇಹಿತರೆ, ಈ ಒಂದು ಹುದ್ದೆಗೆ ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ನಿಮ್ಮ ಒಂದು ಅರ್ಜಿ ಮತ್ತು ಸೆಲ್ಫ್ ಅಟೆಸ್ಟ್ ಮಾಡಿರೋ ಒಂದು ಡಾಕ್ಯುಮೆಂಟ್ಸ್ನ ಈ ಒಂದು ಅಡ್ರೆಸ್ ಕಳಿಸ್ಬೇಕಾಗುತ್ತೆ. ಮರ್ಚೆಂಟ್ಸ್ ಪತ್ತಿನ ಸಹಕಾರಿ ಸಂಘ ಲಿಮಿಟೆಡ್ ಕೇರೂರು, ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟ್ರಿಕ್ಟ್, ಪಿನ್ಕೋಡ್ 5872006, ಬಿಫೋರ್ 3 ಮಾರ್ಚ್ 2023. ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದರೆ ಸ್ಟಾರ್ಟೆಡ್ ಟು ಅಪ್ಲೈ ಆಫ್ಲೈನ್ 10/7/2023, ಕೊನೆ ದಿನಾಂಕ 3 ಮಾರ್ಚ್ 2023. ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಸೊ ಇಷ್ಟೇ ಲೈಕ್ ಮಾಡಿ ಇಲ್ಲ ಡಿಸ್ಲೈಕ್ ಮಾಡಿ. ಸೊ ಮತ್ತೊಮ್ಮೆ ಸಿಗ್ತೀನಿ ಅಷ್ಟು ಬೇಗ ಆಸಕ್ತಿ ಮತ್ತು ಅರ್ಹ ಬರ್ತೀವಿ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿರೋ ನಡಬೇ, ಎಲ್ರಿಗೂ ಒಳ್ಳೆದಾಗಲಿ.